ಆತ್ಮೀಯರೇ, ಹಬ್ಬ ಹರಿದಿನಗಳು ಎದುರಾದರೆ ನೆನಪಾಗುವುದು ಹುಟ್ಟಿದ ಊರು, ಬೆಳೆದ ಮನೆ, ಬಾಲ್ಯ, ಶಾಲಾ ದಿನಗಳು. ಇಂತಹ ಆಲೋಚನೆಗಳೇ ನನ್ನಿಂದ ಈ ಅನ್ನುವ ಕವಿತೆ ಅಂದರೆ ಶಾಯರಿ ರಚನೆ ಮಾಡಿತು. ಶೀರ್ಷಿಕೆ ಹುಟ್ಟಿದ್ದೂರು, ಹುಟ್ಟೂರು, ಮನೆ. ಕೇಳಿ ನಿಮ್ಮ ಕಣ್ಣಲ್ಲೂ ನೀರಾಡಿದರೆ ನನ್ನ ಶ್ರಮ ಸಾರ್ಥಕ. ಎರಡೆರಡು ಬಾರಿ ಕೇಳಿ ಆತ್ಮೀಯರಲ್ಲಿ ಹಂಚಿಕೊಳ್ಳಿ. ಶೀರ್ಷಿಕೆ ಹುಟ್ಟೂರು, ಮನೆ. ಹೆಣ್ಣಿಗೆ ಹೆತ್ತವರಿಲ್ಲದ ತವರೂರಿನಂತಾದರೆ ಪುರುಷರಿಗೆ ಬಾಲ್ಯ ಕಳೆದ ಪರಿಸರವೇ ಇಲ್ಲ. ಹಿರಿಯ ಕಿರಿಯ ಪರಿಚಿತ ಮುಖಗಳಿಲ್ಲ. ಅಣ್ಣ ಮಾಮ ಎಂದು ಕರೆಯುವವರಿಲ್ಲ. ಹೇಗಿದ್ದೀರಿ, ಯಾವಾಗ ಬಂದದ್ದು ಕೇಳುವವರಿಲ್ಲ. ಯಾರ ಮನೆಯಲ್ಲಿ ಮದುವೆ ಸಂಭ್ರಮ ನಡೆದರೂ ನಿಂತು ನೆರವಾಗುತ್ತಿದ್ದೆವು. ಅವರು ಒಬ್ಬಟ್ಟು ಕೊಟ್ಟರೆ ನಾವು ಶಾವಿಗೆ ಕೀರು. ಎಲ್ಲರ ಹಬ್ಬ ಹರಿದಿನಕ್ಕೂ ನಮ್ಮ ಮನೆಯ ಬಾವಿ ನೀರು. ಈಗ ಎತ್ತ ಕಣ್ಣಾಯಿಸಿದರೂ ಅಪರಿಚಿತ ಮುಖಗಳು. ಹಂಚಿನ ಮನೆಗಳಿಲ್ಲ, ಹರಟುತ್ತಿದ್ದ ಕಟ್ಟೆಗಳಿಲ್ಲ. ತೆಂಗು ಕರಿಬೇವು ಹೂ ಗಿಡ ಮರಗಳ ಹಿತ್ತಲಿಲ್ಲ. ತೆಂಗು ಕರಿಬೇವು ಹೂ ಗಿಡ ಮರಗಳ ಹಿತ್ತಲಿಲ್ಲ. ಒಡ ಹುಟ್ಟಿದವರು ಹಲವು 10 ದೇಶಗಳಲ್ಲಿ ಹಂಚಿ ಹೋಗಿದ್ದಾರೆ. ಕಣ್ಣ ಮುಚ್ಚಾಲೆ ಆಡಿದ ಮನೆ, ಕನಸುಗಳು ಬಿತ್ತಿದ ಮನೆ, ಭವಿಷ್ಯ ರೂಪಿಸಿದ ಮನೆ, ಹಲವು ಸಂಬಂಧ ಒಟ್ಟುಗೂಡಿಸಿದ ಮನೆ. ಹಲವು 10 ದೇಶಗಳಲ್ಲಿ ಹಂಚಿ ಹೋಗಿದ್ದಾರೆ. ಕಣ್ಣು ಮುಚ್ಚಾಲೆ ಆಡಿದ ಮನೆ, ಕನಸುಗಳು ಬಿತ್ತಿದ ಮನೆ, ಭವಿಷ್ಯ ರೂಪಿಸಿದ ಮನೆ, ಹಲವು ಸಂಬಂಧ ಒಟ್ಟುಗೂಡಿಸಿದ ಮನೆ. ಮುರಿದು ಬಿದ್ದಿದೆ. ಮಾತು ಬರುತ್ತಿದ್ದರೆ ವ್ಯಥೆ ಸಾರುತ್ತಿತ್ತೇನು. ಮಾತು ಬರುತ್ತಿದ್ದರೆ ವ್ಯಥೆ ಸಾರುತ್ತಿತ್ತೇನೋ. ನಿಮ್ಮನ್ನೆಲ್ಲ ಒಟ್ಟಿಗೆ ನೋಡಬೇಕನಿಸುತ್ತಿದೆ. ನಿಮ್ಮನ್ನೆಲ್ಲ ಒಟ್ಟಿಗೆ ನೋಡಬೇಕನಿಸುತ್ತಿದೆ. ತನ್ನ ಕೊನೆಯ ಆಸೆ ಹೇಳಿಕೊಳ್ಳುತ್ತಿತ್ತೇನು. ತನ್ನ ಕೊನೆಯ ಆಸೆ ಹೇಳಿಕೊಳ್ಳುತ್ತಿತ್ತೇನು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.